ಸ್ಯಾಂಡಲ್ವುಡ್ನ ನಟ ನಿರ್ಮಾಪಕ ದ್ವಾರಕೀಶ್ ವಿಧಿವಶರಾಗಿದ್ದಾರೆ. ನಾಳೆ ಬೆಳಗ್ಗೆ 10:30 ಶೋವನ್ನು ಬಂದ್ ಮಾಡೋಕೆ ಚಿತ್ರೋದ್ಯಮ ನಿರ್ಧಾರವನ್ನು ಕೈಗೊಂಡಿದೆ. ನೋಡಿ, ನಾಳೆ 10:30 ಎಲ್ಲ ಪ್ರದರ್ಶನಗಳು ಬಂದಾಗುತ್ತೆ, ಅಂದರೆ ಸಿನಿಮಾಗಳು ಯಾವುದೂ ಕೂಡ ಇರೋದಿಲ್ಲ. 10:30 ಪ್ರದರ್ಶನ. ಚಿತ್ರೋದ್ಯಮ ಈ ನಿರ್ಧಾರವನ್ನು ಕೈಗೊಂಡಿದೆ ಅಂದರೆ ಅವರಿಗೆ ಗೌರವವನ್ನು ಕೊಡಲಿಕ್ಕೆ ಪ್ರದರ್ಶಕರ ವಲಯದಿಂದ ಮಾಹಿತಿ ಕೂಡ ಸಿಕ್ಕಿದೆ. ಈಗ ಮಧ್ಯಾಹ್ನ 1 ಗಂಟೆ ನಂತರ ಚಿತ್ರಮಂದಿರಗಳಲ್ಲಿ ಶೋ ಎಂದಿನಂತೆ ಆರಂಭ ಆಗುತ್ತೆ. ಸಿಂಗಲ್ ಸ್ಕ್ರೀನ್ ಅಷ್ಟೇ ಅಲ್ಲ, ಮಲ್ಟಿಪ್ಲೆಕ್ಸ್ಗಳಲ್ಲೂ ಕೂಡ ಎಲ್ಲವೂ ಒಂದು ಶೋ ಬಂದ್ ಆಗಿರುತ್ತೆ. ಈ ಬಗ್ಗೆ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಒಬ್ಬ ದೈತ್ಯ ಕಲಾವಿದ, ಅದರಲ್ಲೂ ನಿರ್ಮಾಪಕ ಅನ್ನದಾತ, ಅವ್ರಿಗೆ ಈ ರೀತಿಯಾಗಿ ಗೌರವ ಕೊಡಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ ಈಗ ನಾಳೆ ಬೆಳಗ್ಗೆಯ 10:30 ಶೋ ಬಂದಾಗಿರುತ್ತೆ. ಸಿಂಗಲ್ ಸ್ಕ್ರೀನ್ ಆಗಿರ್ಬೋದು ಅಥವಾ ಮಲ್ಟಿಪ್ಲೆಕ್ಸ್, ಎಲ್ಲವೂ ಕೂಡ ನಾಳೆ ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿರುತ್ತೆ. ಮಧ್ಯಾಹ್ನ 1 ಗಂಟೆ ನಂತರ ಎಂದಿನಂತೆ ಚಲನಚಿತ್ರವನ್ನು ವೀಕ್ಷಣೆ ಮಾಡಬಹುದಾಗಿದೆ. ಯಾಕಂತಂದರೆ 81 ವರ್ಷ ವಯಸ್ಸು ದ್ವಾರಕೀಶ್, 50 ವರ್ಷಗಳ ಕಾಲ ಸಿನಿಮಾ ರಂಗ ಸ್ಯಾಂಡಲ್ವುಡ್ಗೆ ಅವರದೇ ಆದಂಥ ಸಾಕಷ್ಟು ಕೊಡುಗೆ, ಹೊಸ ಪ್ರತಿಭೆಗಳಿಗೆ ಅವಕಾಶ, ಚಲನಚಿತ್ರವನ್ನೇ ಉಸಿರಾಗಿಸಿಕೊಂಡು ಬೆಳೆದಂಥವರು ದ್ವಾರಕೀಶ್. 300ಕ್ಕಿಂತ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿದಂಥ ಒಂದು ಅನುಭವ, 15ಕ್ಕಿಂತ ಹೆಚ್ಚು ಸಿನಿಮಾಗಳಿಗೆ ಆ್ಯಕ್ಷನ್ ಕಟ್ ಕೂಡ ಹೇಳಿದ್ದಾರೆ ದ್ವಾರಕೀಶ್. ಇಡೀ ಸ್ಯಾಂಡಲ್ವುಡ್ವೇ ಈಗ ಕಂಬನಿಯನ್ನು ಮಿಡಿತಾ ಇದೆ, ಸಂತಾಪವನ್ನು ಸೂಚಿಸ್ತಾ ಇದ್ದಾರೆ. ಅವರ ಎಲೆಕ್ಟ್ರಾನಿಕ್ ಸಿಟಿಯ ನಿವಾಸಕ್ಕೆ ಬಂದು ಚಿತ್ರರಂಗದ ಗಣ್ಯರು ಅವರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳ್ತಾ ಇದ್ದಾರೆ, ಅವರ ಅಂತಿಮ ದರ್ಶನವನ್ನು ಪಡೀತಾ ಇದ್ದಾರೆ. ನಾಳೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಬೆಳಗ್ಗೆ 7:30 ರಿಂದ 10:30 ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ಇರುತ್ತೆ. ನೋಡಿ, ಈಗ ಚಿತ್ರರಂಗದ ಗಣ್ಯರಿಂದ ಈ ರೀತಿಯಾದಂಥ ಒಂದು ಗೌರವ, ಒಬ್ಬ ಹಿರಿಯ ನಟನನ್ನು ಯಾವ ರೀತಿಯಾಗಿ ನಾವು ಕಳಿಸಿಕೊಡಬೇಕು, ಕೊನೆಯುಸಿರಿರೋರಿಗೂ ಕೂಡ ಕನ್ನಡ ಚಿತ್ರರಂಗಕ್ಕಾಗಿ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟಂಥವರು ದ್ವಾರಕೀಶ್ ಅವರು. ನಾಳೆ 10:30 ಪ್ರದರ್ಶನ ಏನಿರುತ್ತೆ ಬಂದಾಗಿರುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ಎಲ್ಲ ಚಿತ್ರ ಪ್ರದರ್ಶಕರು ಸಹಕಾರವನ್ನು ಕೊಡಬೇಕು ಅಂತ ಕೇಳಿಕೊಂಡಿದ್ದಾರೆ. ಜೊತೆಗೆ ಈ ಥಿಯೇಟರ್ನ ಮಾಲೀಕರನ್ನು ಕೂಡ ಮನವಿಯನ್ನು ಮಾಡಿಕೊಂಡಿದ್ದಾರೆ. ವಾಣಿಜ್ಯ ಮಂಡಳಿ ಅಧ್ಯಕ್ಷರು NM ಸುರೇಶ್ ಅವರು ಕೂಡ ಇದೇ ವಿಚಾರವನ್ನು ಪ್ರಸ್ತಾಪವನ್ನು ಮಾಡಿದ್ದಾರೆ. ಯಾಕಂತಂದರೆ ದ್ವಾರಕೀಶ್ ಅವರ ಗರಡಿಯಲ್ಲಿ ಬೆಳೆದಂಥವರು ಸಾಕಷ್ಟು ಜನ ಕಲಾವಿದರು ಚಿತ್ರರಂಗದಲ್ಲಿ ಅನ್ನವನ್ನು ತಿಂತಾ ಇದ್ದಾರೆ. ಜೊತೆಗೆ ಅವರಿಗೆ ಸಾಕಷ್ಟು ರೀತಿ ಅಂದರೆ ಸಾಕಷ್ಟು ಜನರಿಗೆ, ಕಲಾವಿದರಿಗೆ ತಮ್ಮ ಹೋಮ್ ಬ್ಯಾನರ್ ನಡಿಯಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ, ಪರಿಚಯವನ್ನು ಮಾಡಿಸಿದ್ದಾರೆ. ಬಟ್ ದುರಂತ, ಈಗ ದ್ವಾರಕೀಶ್ ನಮ್ಮನ್ನೆಲ್ಲ ಅಗಲಿದ್ದಾರೆ. ಈ ಮೂಲಕನಾದರೂ ಅವರಿಗೆ ಗೌರವವನ್ನು ಸಮರ್ಪಿಸಬೇಕು ಅನ್ನುವಂಥ ಒಂದೇ ಒಂದು ಮಹತ್ ಕಾರ್ಯ ಈಗ ಕನ್ನಡ ಚಿತ್ರೋದ್ಯಮ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ಕನ್ನಡದ ಬೆಳ್ಳಿ ತೆರೆಯಲ್ಲಿ ಕಪ್ಪು ಬಿಳುಪಿನ ಯುಗದಲ್ಲೇ 10 ಹೊಸ ಪ್ರಯೋಗಗಳನ್ನು ಮಾಡಿದಂಥವರು ದ್ವಾರಕೀಶ್ ಅವರು. ನಗೆಗಾರ ಅಂತ ಹೇಳ್ಬೋದು, ಒಬ್ಬ ಪೋಷಕ ನಟನಾಗಿ, ನಿರ್ಮಾಪಕ ಆಗಿ, ನಿರ್ದೇಶಕ ಆಗಿ, ನಾಯಕ ನಟನಾಗಿ ಕನ್ನಡ ಚಿತ್ರೋದ್ಯಮದಲ್ಲಿ ತಮ್ಮದೇ ಆದಂತಹ ಒಂದು ಅಚ್ಚನ್ನು ಒತ್ತಿದವರು ಹಿರಿಯ ನಟ ನಿರ್ಮಾಪಕ ದ್ವಾರಕೀಶ್ ಅವರು. ಅವ್ರನ್ನ ಕಳೆದುಕೊಂಡಂತಹ ಇಡೀ ಸ್ಯಾಂಡಲ್ವುಡ್ ಈಗ ಕಂಬನಿಯನ್ನು ಮಿಡಿತಾ ಇದೆ. ನೋಡಿ, ಅವ್ರ ಪುತ್ರ ಹೇಳ್ತಾ ಇದ್ರಲ್ವ, ಬೆಳಗ್ಗೆ ಕಾಫಿ ಕುಡಿದಂಥವ್ರು, ಬೆಳಗ್ಗೆ ಎದ್ದು ಕಾಫಿ ಕುಡಿದಂಥವ್ರು ಮತ್ತೆ ಮೇಲಕ್ಕೆ ಏಳಲೇ ಇಲ್ಲ ಅಂತ. ಹಾಗಾಗಿ ಈಗ ಚಿತ್ರೋದ್ಯಮ ಏನಿದೆ, ಇಡೀ ಚಿತ್ರರಂಗದವರು ಒಂದಾಗಿ ಈ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ನಾಳೆ 10:30 ಶೋವನ್ನು ರದ್ದು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನೋಡಿ, ಅವರು ಕೂಡ ಸಾಕಷ್ಟು ಚಿತ್ರಗಳನ್ನ ಪ್ರದರ್ಶಕರಾಗಿ ಕೆಲಸವನ್ನು ಮಾಡಿದ್ದಾರೆ. ಕನ್ನಡ ಚಿತ್ರಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾ ಇದ್ದರು ದ್ವಾರಕೀಶ್ ಅವರು. ಸಾಕಷ್ಟು ಏಳು ಬೀಳುಗಳನ್ನು ಕಂಡಂಥವರು. 80ರ ದಶಕದಲ್ಲಿ ಸಿಕ್ಕಾಪಟ್ಟೆ ಬೇಡಿಕೆ ಇಟ್ಟುಕೊಂಡಿದ್ದಂತಹ ನಿರ್ಮಾಪಕ ಮತ್ತು ಪೋಷಕ ನಟರಾಗಿದ್ದರು ದ್ವಾರಕೀಶ್ ಅವರು. ವಿಷ್ಣುವರ್ಧನ್, ಅಂಬರೀಷ್, ಡಾಕ್ಟರ್ ರಾಜ್ಕುಮಾರ್, ಹಾಗೆ ಶಂಕರ್ ನಾಗ್ ಅವರೊಂದಿಗೆ ಉತ್ತಮ ಒಡನಾಟ, ಅವ್ರಿಗೂ ಕೂಡ ಸಾಕಷ್ಟು ಸಿನಿಮಾಗಳನ್ನು, ಅವರ ಸಿನಿಮಾಗಳನ್ನು ನಿರ್ಮಾಣ ಮಾಡಿದಂಥವರು ದ್ವಾರಕೀಶ್. ಹಾಗಾಗಿ ಅವರ ಒಂದು ವೃತ್ತಿ ಬದುಕಿಗೆ, ಈ ಸಿನಿ ಪಯಣಕ್ಕೆ ಒಂದು ಕೊನೆಯದಾಗಿ ಗೌರವವನ್ನು ಕೊಡಬೇಕು, ಅವ್ರನ್ನ ಗೌರವಯುತವಾಗಿಯೇ
ನಡೆಸಿಕೊಳ್ಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಮಹತ್ ಕಾರ್ಯಕ್ಕೆ ಮುಂದಾಗಿದ್ದಾರೆ. 1964 ವೀರ ಸಂಕಲ್ಪ ಅನ್ನುವಂಥ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪದಾರ್ಪಣೆಯನ್ನು ಮಾಡಿದಂಥವ್ರು.